ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ದಟ್ಸ್ ಮೈ ರೈಡ್. ಸೊ ನೀವು ನೋಡ್ತಾ ಇದ್ದೀರಾ, ತಮ್ನೇಲನ್ನು ನೋಡಿರ್ಬೋದು. ಇದೊಂದು ಬಂದು ರೀಸೆಂಟಾಗಿ ಲಾಂಚ್ ಆಗಿರುವ ಒಂದು ಗಿಂಬಲ್. ಇದು ಆಲ್ ಇನ್ ಒನ್ ಅಂತ ಹೇಳ್ಬೋದು. 4 ಟೈಪ್ಸ್ ಆಫ್ ಗ್ಯಾಜೆಟ್ಸ್ ಲೈಕ್ ಗಿಂಬಲಲ್ಲಿ ಯೂಸ್ ಮಾಡ್ಬೋದು. ನಮ್ಮ ಮೊಬೈಲ್ ಆಗಿರಲಿ, ಗೋಪ್ರೋ ಆಗಿರಲಿ, DSLR ಕ್ಯಾಮ್ರಾ ಆಗಿರಲಿ. ಸೊ ಇದು ಮೇನ್ ಪ್ರಾಡಕ್ಟ್. ಮೇನ್ ಪ್ರಾಡಕ್ಟ್ ಬಂದ್ಬಿಟ್ಟು ನೋಡಿ, Hohem iSteady MT2 ಕಂಪ್ಲೀಟ್ ಕಿಟ್. ಇದು ನೋಡಿ, ಹಿಂದೆಗಡೆ ಇದೆ ಏನೇನು ಯಾವ್ಯಾವ ಎಕ್ವಿಪ್ಮೆಂಟ್ ಯೂಸ್ ಮಾಡ್ಬೋದು ಅಂತ. ಇದು ಕ್ಯಾಮ್ರಾ ಇದೆ, ಮಿರರ್ಲೆಸ್, ಒಂದು DSLR ಮಿರರ್ಲೆಸ್ಸು, ಮೊಬೈಲ್ ಯೂಸ್ ಮಾಡ್ಬೋದು, ಮತ್ತು ಗೋಪ್ರೋ. ಸೊ ಎಲ್ಲ ಥರ ಗ್ಯಾಜೆಟ್ಸು, ಕ್ಯಾಮ್ರಾ ಗ್ಯಾಜೆಟ್ಸು ನಾವು ಇದನ್ನು ಬಳಸ್ಕೊಂಡು ನಾವು ರೆಕಾರ್ಡ್ ಮಾಡ್ಬೋದು. 3 ಆಕ್ಸಸ್ ಗಿಂಬಲ್ ಇದು, ಬ್ಯಾಲೆನ್ಸ್ ಮಾಡೋದು. ಬನ್ನಿ ಅಷ್ಟೇ, ಸದ್ಯಕ್ಕೆ ಅನ್ಬಾಕ್ಸ್ ಮಾಡೋಣ. ವಾರಂಟಿ ಬಂದ್ಬಿಟ್ಟು 1 ಇಯರ್ ವಾರಂಟಿ ಇದೆ, ಅದನ್ನು ರಿಜಿಸ್ಟರ್ ಮಾಡ್ಕೋಬೇಕು. ಪ್ರಾಡಕ್ಟ್ ಕಾಸ್ಟ್ ಬಂದ್ಬಿಟ್ಟು ನನಗೆ 28,490 ರುಪೀಸ್ ಆಯಿತು. MRP ಬಂದ್ಬಿಟ್ಟು ಅರೌಂಡ್ 35,990 ಅಂತ ಇದೆ. ಬನ್ನಿ ಅನ್ಬಾಕ್ಸ್ ಮಾಡೋಣ. ನನಗೆ ಸ್ವಲ್ಪ ಭಯನೇ ಇತ್ತು ಹೇಗೆ ಬರ್ಬೋದು. ಒಂದು ಮಿನಿ ಸೂಟ್ ಕೇಸ್ ಥರ ಇದೆ. ಈ ಸೂಟ್ ಕೇಸಲ್ಲಿ ಆಲ್ಮೋಸ್ಟ್ ಕೊಟ್ಟಿದ್ದಾರೆ. 2 ಹುಕ್ಸ್ ಇದೆ ಕ್ಯಾರಿ ಮಾಡೋದಕ್ಕೆ. ಸೊ ಓಪನ್ ಮಾಡಿದ ತಕ್ಷಣ ಈ ಥರ ಇದೆ. 2 ಜಿಪ್ ಇದೆ, ಮತ್ತು 3 ಪೌಚಸ್ ಇದೆ, ಮತ್ತು ವೆಲ್ಕ್ರೋ ಕೊಟ್ಟಿದ್ದಾನೆ. ವೆಲ್ಕ್ರೋ ಒಳಗಡೆ ಗಿಂಬಲ್ಲು. ಫಸ್ಟ್ ಜಿಪ್ಪಲ್ಲಿ ಓಪನ್ ಮಾಡೋಣ ಏನಿದೆ ಅಂತ. ಸೊ ಇದು ಬಂದ್ಬಿಟ್ಟು ಕಂಪ್ಲೀಟ್ ಕೇಬಲ್ಸು, ಎಲ್ಲ ಥರ ಬೇಕಾಗಿರೋ ಕೇಬಲ್ಸು ಇದರಲ್ಲೇ ಇದೆ ಅಂತ. ಇದು ಬಂದ್ಬಿಟ್ಟು ಲೈಕ್ ಹಾರಿಜೆಂಟಲ್ ಆಗಿರಲಿ, ವರ್ಟಿಕಲ್ ಆಗಿರಲಿ ನಾವು ಮೌಂಟ್ ಮಾಡುವಂಥ ಒಂದು ಏನು ಹೇಳೋದು ಸಪ್ರೇಟ್. ಇದು ಮೇನ್ ಗಿಂಬಲ್. ನೋಡಿ, ನೋಡೋದಕ್ಕೆ ಸಖತ್ತಾಗಿದೆ. ಗ್ರಿಪ್ ಹ್ಯಾಂಡಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ಸ್ವಲ್ಪ ವೆಯ್ಟೂ ಇದೆ. ನನ್ನ ಹತ್ರ Hohem iSteady ಅಂತ ಒಂದಿತ್ತು, ಅದು ಬೇಸಿಕ್. ಅದು ಹೆವಿ ಫೋನ್ಸ್ ಎಲ್ಲ ವರ್ಕ್ ಆಗ್ತಾ ಇರಲಿಲ್ಲ, ಬಟ್ ಇದರಲ್ಲಿ ಎಲ್ಲಾನು ಸಪೋರ್ಟ್ ಆಗುತ್ತೆ. ಈ ಥರ ಇದೆ ನೋಡಿ. ಈಗ ಇದನ್ನು ಸ್ಕ್ರೂ ಸ್ಟ್ಯಾಂಡ್ ಹಾಕ್ಬಿಟ್ಟು ಈ ಥರ ಇದೆ. ಸೊ ಮೇನ್ ಇದು ಬಂದ್ಬಿಟ್ಟು AI ಫೀಚರ್ ಇರುವಂಥ ಒಂದು ಏನು ಹೇಳ್ಬೋದು, ಒಂದು ಎಕ್ವಿಪ್ಮೆಂಟ್ ಅಂತ ಹೇಳ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂದರೆ ಆಟೋಮೆಟಿಕ್ ಆಗಿ ನಮ್ಮನ್ನು ಟ್ರ್ಯಾಕ್ ಮಾಡುತ್ತೆ. ಬ್ಲೂಟೂತ್ ಎಲ್ಲ ಏನು ಬೇಕಾಗಿಲ್ಲ. ಇದನ್ನು ಆನ್ ಮಾಡಿದ ತಕ್ಷಣ ಇದಕ್ಕೆ ಕನೆಕ್ಟ್ ಮಾಡಿ, ಸೊ ಇಲ್ಲಿದೆ ಈ ಥರ ನಾವು ಕನೆಕ್ಟ್ ಮಾಡಿಕೊಂಡು ಸೊ ಅದನ್ನು ನಾನು ಟ್ರ್ಯಾಕ್ ಮಾಡುತ್ತೆ. ಆನ್ ಮಾಡಿದ ತಕ್ಷಣ ಕೆಲವೊಂದು ಗೆಸ್ಚರ್ಸ್ ಇರುತ್ತೆ, ಆ ಗೆಸ್ಚರ್ನ ಯೂಸ್ ಮಾಡಿಕೊಂಡು ರೆಕಾರ್ಡ್ ಮಾಡೋದು. ಈ ಥರ ಸ್ಟಾರ್ಟ್ ಸ್ಟಾಪ್ ಆಗುತ್ತೆ, ಮತ್ತು ಫೋಟೋಗೆ ಈ ಥರ ಮಾಡಬೇಕು. ಸೊ ಆ ಗೆಸ್ಚರ್ನ ಯೂಸ್ ಮಾಡಿಕೊಂಡು ಈ ಗಿಂಬಲ್ನ ಕಂಟ್ರೋಲ್ ಮಾಡೋದಕ್ಕೆ ಇದೊಂದು ಫೀಚರ್, ಅಡ್ವಾನ್ಸ್ ಫೀಚರು. ತುಂಬ ಗಿಂಬಲ್ಸಲ್ಲಿ ಬಂದಿಲ್ಲ, ರೀಸೆಂಟಾಗಿ ಬಂದಿರೋ ಗಿಂಬಲ್ಸು. ಲೇಟೆಸ್ಟ್ ಗಿಂಬಲ್ ಅಂದರೆ AI ಎನೇಬಲ್ ಆಗಿರುವಂಥದ್ದು ಇದೊಂದು Hohem MT2. ಸೊ ನೋಡಿ ಯಾವ ಥರ ಇದೆ, ಚೆನ್ನಾಗಿದೆ. ಫಸ್ಟ್ ಟೈಮ್ ಫುಲ್ ಚಾರ್ಜ್ ಮಾಡಬೇಕಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆಲ್ಲ ಚಾರ್ಜ್ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಮಿಕ್ಕಿದ್ದು ಹೇಗೆ ಸೆಟಪ್ ಮಾಡೋದಂತೆಲ್ಲ ತಿಳಿಸ್ತೀವಿ. ಸದ್ಯಕ್ಕೆ ಇಷ್ಟೇ ಅನ್ಬಾಕ್ಸಿಂಗು. ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.